ಇಂಬಿನ ಮುನ್ನೊಟ್ಟುಗಳು. ಇಂಬಿನ ಹುರುಳನ್ನು ತಿಳಿಸಲು ಇಂಗ್ಲಿಷ್ನಲ್ಲಿ ಮುಖ್ಯವಾಗಿ FORE, INTER, OUT, OVER, SUB, SUPER, TRANS, UNDER, EX ಮತ್ತು EXTRA ಎಂಬ 10 ಮುನ್ನೊಟ್ಟುಗಳು ಬಳಕೆಯಾಗುತ್ತವೆ. ಇವಕ್ಕೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಎಂತಹ ಪದಗಳನ್ನು ಇಲ್ಲವೇ ಬೇರುಗಳನ್ನು ಬಳಸಲು ಬರುತ್ತದೆ ಎಂಬುದನ್ನು ಕೆಳಗೆ ವಿವರಿಸಲಾಗಿದೆ. 1. ಫೋರ್ ಒಟ್ಟು. ಈ ಒಟ್ಟಿಗೆ ಮುಂದಿನ ಎಂಬ ಇಂಬಿನ ಹುರುಳು ಮತ್ತು ಮೊದಲಿನ ಎಂಬ ಹೊತ್ತಿನ ಹುರುಳುಗಳಿವೆ. ಇವುಗಳಲ್ಲಿ ಹೊತ್ತಿನ ಹುರುಳನ್ನು ಮುಂದೆ 7.32 ರಲ್ಲಿ ವಿವರಿಸಲಾಗಿದೆ. ಮುಂದಿನ ಎಂಬ ಇಂಬಿನ ಹುರುಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಮುನ್ ಎಂಬ ಪರಿಚಯ ಬೇರನ್ನು ಪದಗಳ ಮುಂದೆ ಬಳಸಲು ಬರುತ್ತದೆ. ಲ್ಯಾಂಡ್ ನೆಲ, ಫಾರ್ಲ್ಯಾಂಡ್ ಮುನ್ನೆಲ. ನೇಮ್ ಹೆಸರು, ಫಾರ್ನೇಮ್ ಮುಂಬೆಸರು. ಮಾಸ್ಟ್ ಕೂವೆ ಮರ, ಫೋರ್ಮಾಸ್ಟ್ ಮುಂಕೂವೆ ಮರ. 2. ಇಂಟರ್ ಒಟ್ಟು. ಈ ಒಟ್ಟಿಗೆ ಮುಖ್ಯವಾಗಿ ಕ ಎರಡಕ್ಕೂ ತಾಯಿ ಮತ್ತು ಚ ಎರಡರ ನಡುವೆ ಎಂಬ 2 ಹುರುಳುಗಳಿವೆ. ಇವುಗಳಲ್ಲಿ ಮೊದಲನೆಯ ಹುರುಳಿನಲ್ಲಿ ಕನ್ನಡದ ಒಡ ಎಂಬ ಪದವನ್ನು ಮತ್ತು ಎರಡನೆಯ ಹುರುಳಿನಲ್ಲಿ ನಡು ಎಂಬ ಪದವನ್ನು ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಕ ಎರಡನ್ನೂ ತಾಗು ಎಂಬ ಹುರುಳಿನಲ್ಲಿ ಲೇಸ್ ಹೆಣೆ, ಇಂಟರ್ಲೇಸ್ ಒಡ ಹೆಣೆ. ಮಿಂಗಲ್ ಬೇರೆ, ಇಂಟರ್ಮಿಂಗಲ್ ಒಡ ಬೇರೆ. ಟ್ವೈನ್ ಹೊಸೆ, ಇಂಟರ್ಟ್ವೈನ್ ಒಡ ಹೊಸೆ. ಚ ಎರಡರ ನಡುವೆ ಎಂಬ ಹುರುಳಿನಲ್ಲಿ ಲೀಫ್ ಹಾಳೆ, ಇಂಟರ್ಲೀಫ್ ನಡು ಹಾಳೆ. ನೆಟ್ ಬಲೆ, ಇಂಟರ್ನೆಟ್ ನಡು ಬಲೆ. ನ್ಯಾಷನಲ್ ನಾಡಿನ, ಇಂಟರ್ನ್ಯಾಷನಲ್ ನಡು ನಾಡಿನ. ಕನೆಕ್ಟ್ ತೆರು, ಇಂಟರ್ ಕನೆಕ್ಟ್ ನಡು ತೆರು. ಮೀಡಿಯೇಟ್ ಹೊಂದಿಸು, ಇಂಟರ್ಮೀಡಿಯೇಟ್ ನಡು ಹೊಂದಿಸು. 3. OUT ಒಟ್ಟು. ಮೇಲೆ 7.15 ರಲ್ಲಿ ವಿವರಿಸಿದ ಹಾಗೆ ಈ ಒಟ್ಟಿಗೆ ಹೊರ ಮತ್ತು ಮೀರು ಎಂಬ 2 ಹುರುಳುಗಳಲ್ಲಿ ಬಳಕೆ ಇದ್ದು ಅವುಗಳಲ್ಲಿ ಮೊದಲನೆಯದು ಮಾತ್ರ ಇಂಬಿಗೆ ಸಂಬಂಧಿಸಿದುದಾಗಿದೆ. ಈ ಹುರುಳಿನಲ್ಲಿ ಕನ್ನಡದ ಹೊರ ಎಂಬ ಪದವನ್ನೇ ಇದಕ್ಕೆ ಸಾಟಿಯಾಗಿ ಪದಗಳ ಮೊದಲಿಗೆ ಬಳಸಲು ಬರುತ್ತದೆ. ಫ್ಲೋ ಹರಿವು, ಔಟ್ಫ್ಲೋ ಹೊರ ಹರಿವು. ಹೌಸ್ ಮನೆ, ಔಟ್ ಹೌಸ್ ಹೊರ ಮನೆ. ಪೋಸ್ಟ್ ಪಾಳೆಯ, ಔಟ್ ಪೋಸ್ಟ್ ಹೊರ ಪಾಳೆಯ. ಗೋಯಿಂಗ್ ಹೋಗುವ, ಔಟ್ ಗೋಯಿಂಗ್ ಹೊರ ಹೋಗುವ. ಪೋರ್ ಸುರಿ, ಔಟ್ ಪೋರ್ ಹೊರ ಸುರಿ. ಬರ್ಸ್ಟ್ ಸಿಡಿ, ಔಟ್ ಬರ್ಸ್ಟ್ ಹೊರ ಸಿಡಿ. ಕಾಸ್ಟ್ ತಳ್ಳು, ಔಟ್ ಕಾಸ್ಟ್ ಹೊರ ತಳ್ಳಿದ. 4. ಓವರ್ ಒಟ್ಟು. ಹೆಚ್ಚಿನ ಬಳಕೆಗಳಲ್ಲೂ ಇದಕ್ಕೆ ಮೀರು ಇಲ್ಲವೇ ಮೀರಿದ ಎಂಬ ಅಳವಿನ ಹುರುಳಿದೆ. ಆದರೆ ಕೆಲವು ಬಳಕೆಗಳಲ್ಲಿ ಮೇಲೆ ಇಲ್ಲವೇ ಮೇಲಿನ ಎಂಬ ಇಂಬಿನ ಹುರುಳು ಇದೆ. ಆರ್ಮ್ ತೋಳು, ಓವರ್ ಆರ್ಮ್ ಮೇಲ್ತೋಳಿನ ಎಸೆತ. ಗ್ರೌಂಡ್ ನೆಲ, ಓವರ್ ಗ್ರೌಂಡ್ ಮೇಲ್ನೆಲದ. ಲಾರ್ಡ್ ಆಳ್ಮ, ಓವರ್ಲಾರ್ಡ್ ಮೇಲಾಳ್ಮ. ಶೂ ಕೆರ, ಓವರ್ ಶೂ ಮೇಲ್ಕೆರ. 5. ಸಬ್ ಒಟ್ಟು. ಈ ಒಟ್ಟಿಗೆ ಮುಖ್ಯವಾಗಿ ಒಳ ಮತ್ತು ಕೆಳ ಎಂಬ 2 ಹುರುಳುಗಳಿದ್ದು ಇದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಇವೇ ಪದಗಳನ್ನು ಬಳಸಲು ಬರುತ್ತದೆ. ಕೆಳ ಎಂಬುದಕ್ಕೆ ಬದಲಾಗಿ ಕಿಳ್, ಕೀಳ್ ಎಂಬ ಪರಿಚಯ ಬೇರನ್ನು ಬಳಸಿ ಹೆಚ್ಚು ಅಡಕವಾದ ಪದಗಳನ್ನು ಪಡೆಯಲು ಬರುತ್ತದೆ. ಗ್ರೂಪ್ ಗುಂಪು, ಸಬ್ ಗ್ರೂಪ್ ಒಳ ಗುಂಪು. ಟೆನೆಂಟ್ ಬಾಡಿಗೆಗಾರ, ಸಬ್ ಟೆನೆಂಟ್ ಒಳ ಬಾಡಿಗೆಗಾರ. ಟೋಟಲ್ ಮೊತ್ತ, ಸಬ್ ಟೋಟಲ್ ಒಳ ಮೊತ್ತ. ರುಟೀನ್ ಹಮ್ಮುಗೆ, ಸಬ್ ರುಟೀನ್ ಒಳ ಹಮ್ಮುಗೆ. ವೇ ಹಾದಿ, ಸಬ್ ವೇ ಕೆಳ ಹಾದಿ. ಸ್ಕ್ರಿಪ್ಟ್ ಬರಿಗೆ, ಸಬ್ ಸ್ಕ್ರಿಪ್ಟ್ ಕೆಳ ಬರಿಗೆ. ಸಾಯಿಲ್ ಮಣ್ಣು, ಸಬ್ ಸಾಯಿಲ್ ಕೆಳ ಮಣ್ಣು. ಸೋನಿಕ್ ಉಲಿಯ, ಸಬ್ ಸೋನಿಕ್ ಕೀಳುಲಿಯ. 6. ಸೂಪರ್ ಒಟ್ಟು. ಈ ಒಟ್ಟಿಗೆ ಮೇಲೆ ಎಂಬ ಇಂಬಿನ ಹುರುಳಿದ್ದು ಕನ್ನಡದಲ್ಲಿ ಇದಕ್ಕೆ ಸಾಟಿಯಾಗಿ ಮೇಲೆ ಎಂಬ ಪದವನ್ನೇ ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಇಂಪೋಸ್ ಹೇರು, ಸೂಪರ್ ಇಂಪೋಸ್ ಮೇಲೆ ಹೇರು. ಸ್ಕ್ರಿಪ್ಟ್ ಬರಿಗೆ, ಸೂಪರ್ ಸ್ಕ್ರಿಪ್ಟ್ ಮೇಲ್ಬರಿಗೆ. ಸ್ಟ್ರಕ್ಚರ್ ಕಟ್ಟಡ, ಸೂಪರ್ ಸ್ಟ್ರಕ್ಚರ್ ಮೇಲ್ಕಟ್ಟಡ. 7. ಟ್ರಾನ್ಸ್ ಒಟ್ಟು. ಈ ಒಟ್ಟಿಗೆ ಆಚೆ ಎಂಬ ಹುರುಳು ಮಾತ್ರವಲ್ಲದೆ
ಮಾರ್ಪಡಿಸು ಎಂಬ ಹುರುಳು ಇದೆ. ಹಾಗಾಗಿ ಇದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಆಚೆ ಎಂಬುದನ್ನು ಪದದ ಬಳಿಕ ಮತ್ತು ಮರು ಮಾರ್ ಎಂಬುದನ್ನು ಎಸಕ ಪದಗಳ ಮೊದಲು ಇಲ್ಲವೇ ಹೆಸರು ಪದಗಳ ಬಳಿಕ ಬಳಸಲು ಬರುತ್ತದೆ. ಕಾಂಟಿನೆಂಟ್ ಪೆರ್ ನೆಲ, ಟ್ರಾನ್ಸ್ ಕಾಂಟಿನೆಂಟಲ್ ಪೆರ್ ನೆಲದಾಚೆಯ, ನೇಷನ್ ನಾಡು, ಟ್ರಾನ್ಸ್ ನ್ಯಾಷನಲ್ ನಾಡಿನಾಚೆಯ. ಪ್ಲ್ಯಾಂಟ್ ನಾಟು, ಟ್ರಾನ್ಸ್ಪ್ಲಾಂಟ್ ಮರುನಾಟು. ಆಕ್ಟ್ ಎಸಗು, ಟ್ರಾನ್ಸ್ ಆಕ್ಟ್ ಮಾರೆಸಗು. ಸ್ಕ್ರೈಬ್ ಬರೆಗ, ಟ್ರಾನ್ಸ್ಕ್ರೈಬ್ ಮಾರ್ಬರೆ. ಫಾರ್ಮ್ ಪರಿಜು, ಟ್ರಾನ್ಸ್ಫಾರ್ಮ್ ಪರಿಜು ಮಾರು. 8. ಅಂಡರ್ ಒಟ್ಟು. ಈ ಒಟ್ಟಿಗೆ ಕೆಳ ಮತ್ತು ಒಳ ಎಂಬ ಎರಡು ಇಂಬಿನ ಹುರುಳುಗಳಿವೆ. ಇದಲ್ಲದೆ ಕೊರೆ ಎಂಬ ಅಳವಿನ ಹುರುಳು ಇದಕ್ಕಿದೆ. ಇವುಗಳಲ್ಲಿ ಅಳವಿನ ಹುರುಳಿನಲ್ಲಿ ಇದಕ್ಕೆ ಸಾಟಿಯಾಗುವಂತೆ ಹೊಸ ಪದಗಳನ್ನು ಕಟ್ಟುವುದು ಹೇಗೆ ಎಂಬುದನ್ನು 7.19ರಲ್ಲಿ ವಿವರಿಸಲಾಗಿದೆ. ಇಂಬಿನ ಹುರುಳಿನಲ್ಲಿ ಇದಕ್ಕೆ ಸಾಟಿಯಾಗಿ ಕೆಳಗೆ ಮತ್ತು ಒಳಗೆ ಎಂಬ ಪದಗಳನ್ನೇ ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಕೆಳ ಎಂಬ ಹುರುಳಿನಲ್ಲಿ ಬಳಕೆ. ಲೇ ಇಡು, ಅಂಡರ್ಲೇ ಕೆಳಗಿಡು. ಕಟ್ ಕಡಿ, ಅಂಡರ್ ಕಟ್ ಕೆಳಕಡಿ. ಬೆಲ್ಲಿ ಹೊಟ್ಟೆ, ಅಂಡರ್ ಬೆಲ್ಲಿ ಕೆಳ ಹೊಟ್ಟೆ. ಗ್ರೋತ್ ಬೆಳವಿ, ಅಂಡರ್ ಗ್ರೋತ್ ಕೆಳ ಬೆಳವಿ. ಆರ್ಮ್ ತೋಳು, ಅಂಡರ್ ಆರ್ಮ್ ಕೆಳ ತೋಳಿನ. ಒಳ ಎಂಬ ಹುರುಳಿನಲ್ಲಿ ಬಳಕೆ. ಕ್ಲೋತಿಂಗ್ ಉಡುಪು, ಅಂಡರ್ ಕ್ಲೋತಿಂಗ್ ಒಳ ಉಡುಪು. ಕರೆಂಟ್ ಹರಿವು, ಅಂಡರ್ ಕರೆಂಟ್ ಒಳ ಹರಿವು. ಕೋಟ್ ಹಚ್ಚುಗೆ, ಅಂಡರ್ ಕೋಟ್ ಒಳ ಹಚ್ಚುಗೆ. ಕೆಲವು ಕಡೆಗಳಲ್ಲಿ ಕೆಳಗೆ ಎಂಬುದನ್ನು ಹೆಸರು ಪದಗಳ ಬಳಿಕ ಬಳಸಬೇಕಾಗುತ್ತದೆ. ಫೂಟ್ ಕಾಲು, ಅಂಡರ್ ಫೂಟ್ ಕಾಲ್ಕೆಳ. ಗ್ರೌಂಡ್ ನೆಲ, ಅಂಡರ್ ಗ್ರೌಂಡ್ ನೆಲ ಕೆಳ. ವಾಟರ್ ನೀರು, ಅಂಡರ್ ವಾಟರ್ ನೀರ್ಕೆಳ. 9. ಇಎಕ್ಸ್ ಒಟ್ಟು. ಇಂಗ್ಲಿಷ್ನ ಇಎಕ್ಸ್ ಒಟ್ಟನ್ನು ಮೊದಲಿನ ಎಂಬ ಹೊತ್ತಿನ ಹುರುಳಿನಲ್ಲಿ ಮಾತ್ರವಲ್ಲದೆ ಹೊರಗಿನ ಎಂಬ ಇಂಬಿನ ಹುರುಳಿನಲ್ಲೂ ಬಳಸಲಾಗುತ್ತದೆ. ಈ ಎರಡನೆಯ ಬಳಕೆಯಲ್ಲಿ ಅದು ಒಳಗಿನ ಎಂಬ ಹುರುಳಿರುವ ಇನ್ ಎಂಬ ಒಟ್ಟಿಗೆ ಬದಲಾಗಿ ಬರುತ್ತದೆ. ಇಂಪೋರ್ಟ್, ಎಕ್ಸ್ಪೋರ್ಟ್. ಇಂತಹ ಕಡೆಗಳಲ್ಲಿ ಇಂಗ್ಲಿಷ್ನ ಇನ್ ಎಂಬುದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಒಳ ಎಂಬ ಪದವನ್ನು ಮತ್ತು ಇಎಕ್ಸ್ ಎಂಬುದಕ್ಕೆ ಸಾಟಿಯಾಗಿ ಹೊರ ಎಂಬ ಪದವನ್ನು ಬಳಸಲು ಬರುತ್ತದೆ. ಆದರೆ ಕೆಲವೆಡೆಗಳಲ್ಲಿ ಈ ರೀತಿ ಒಳ ಹೊರ ಎಂಬ ಪದಗಳನ್ನು ಬಳಸುವಲ್ಲಿ ಅವುಗಳ ಬಳಿಕ ಬರುವ ಎಸಕ ಪದವನ್ನು ಬದಲಾಯಿಸಬೇಕಾಗುತ್ತದೆ. ಇಂಪ್ಲೋಡ್ ಒಳಸಿಡಿ, ಎಕ್ಸ್ಪ್ಲೋಡ್ ಹೊರಸಿಡಿ. ಇಂಟೀರಿಯರ್ ಒಳಮೈ, ಎಕ್ಸ್ಟೀರಿಯರ್ ಹೊರಮೈ. ಇಂಪೋರ್ಟ್ ಒಳತರು, ಎಕ್ಸ್ಪೋರ್ಟ್ ಹೊರ ಕಳಿಸು. ಇನ್ಹೇಲ್ ಒಳಸೆಳೆ, ಎಕ್ಸೇಲ್ ಹೊರಬಿಡು. 10. ಎಕ್ಸ್ಟ್ರಾ ಒಟ್ಟು. ಇದಕ್ಕೆ ಹೊರಗಿನ ಎಂಬ ಹುರುಳಿದ್ದು ಕನ್ನಡದಲ್ಲಿ ಈ ಹುರುಳನ್ನು ಪಡೆಯಲು ಹೊರಗಿನ ಎಂಬ ಪದವನ್ನು ಹೆಸರು ಪದದ ಬಳಿಕ ಬಳಸಬೇಕಾಗುತ್ತದೆ. ಮ್ಯಾರಿಟಲ್ ಮದುವೆಯ, ಎಕ್ಸ್ಟ್ರಾ ಮ್ಯಾರಿಟಲ್ ಮದುವೆ ಹೊರಗಿನ. ಇಂಟೆಸ್ಟೈನಲ್ ಕರುಳಿನ, ಎಕ್ಸ್ಟ್ರಾ ಇಂಟೆಸ್ಟೈನಲ್ ಕರುಳು ಹೊರಗಿನ. ಲಿಂಗ್ವಿಸ್ಟಿಕ್ ನುಡಿಯ, ಎಕ್ಸ್ಟ್ರಾ ಲಿಂಗ್ವಿಸ್ಟಿಕ್ ನುಡಿ ಹೊರಗಿನ. ಆಫೀಷಿಯಲ್ ಮಣಿಹದ, ಎಕ್ಸ್ಟ್ರಾ ಆಫೀಷಿಯಲ್ ಮಣಿಹ ಹೊರಗಿನ. 11. ಟೆಲಿ ಒಟ್ಟು. ದೂರದ ಎಂಬ ಹುರುಳಿರುವ ಈ ಒಟ್ಟಿಗೆ ಸಾಟಿಯಾಗಿ ಕನ್ನಡದಲ್ಲಿ ಗೆಂಟು ಎಂಬ ಪದವನ್ನು ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಕೇರ್ ಆರೈಕೆ, ಟೆಲಿಕೇರ್ ಗೆಂಟಾರೈಕೆ. ಲರ್ನಿಂಗ್ ಕಲಿಕೆ, ಟೆಲಿ ಲರ್ನಿಂಗ್ ಗೆಂಟು ಕಲಿಕೆ. ಸೇಲ್ ಮಾರಾಟ, ಟೆಲಿಸೇಲ್ ಗೆಂಟು ಮಾರಾಟ. ಸ್ಕ್ರೀನ್ ತೆರೆ, ಟೆಲಿಸ್ಕ್ರೀನ್ ಗೆಂಟು ತೆರೆ. ತಿರುಳು. ಇಂಗ್ಲಿಷ್ನಲ್ಲಿ ಹಲವು ಇಂಬಿನ ಮುನ್ನೊಟ್ಟುಗಳು ಬಳಕೆಯಾಗುತ್ತಿದ್ದು ಇವಕ್ಕೆ ಸಾಟಿಯಾಗಿ ಹೆಚ್ಚಿನೆಡೆಗಳಲ್ಲೂ ಕನ್ನಡದ ಮುನ್, ಎಡ, ನಡು, ಹೊರ, ಒಳ, ಕೆಳ, ಮೇಲ್, ಗೆಂಟು ಎಂಬಂತಹ ಪರಿಚಯ ಬೇರುಗಳನ್ನು ಇಲ್ಲವೇ ಪರಿಚಯ ಪದಗಳನ್ನು ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಪಳಗಿಕೆ. ಇಂಗ್ಲಿಷ್ನಲ್ಲಿ ಇಂಬಿನ ಮುನ್ನೊಟ್ಟುಗಳನ್ನು ಬಳಸಿ ಉಂಟು ಮಾಡಿರುವ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟುವಲ್ಲಿ ಪಳಗಿಕೆಯನ್ನು ಪಡೆಯಲು ಕೆಳಗೆ ಕೊಟ್ಟಿರುವ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕಟ್ಟಲು ಪ್ರಯತ್ನಿಸಬಹುದು.
ಫ್ರಂಟ್ ಫೋರ್ ಫ್ರಂಟ್, ಸ್ಟೇಜ್ ಫೋರ್ ಸ್ಟೇಜ್, ಪೇಷಂಟ್ ಔಟ್ ಪೇಷಂಟ್, ಲೈನ್ ಔಟ್ ಲೈನ್, ಲೈಯಿಂಗ್ ಔಟ್ ಲೈಯಿಂಗ್, ಟೈಟಲ್ ಸಬ್ ಟೈಟಲ್, ಸೆಟ್ ಸಬ್ಸೆಟ್, ಸೆಕ್ಷನ್ ಸಬ್ ಸೆಕ್ಷನ್, ಡಿವೈಡ್ ಸಬ್ ಡಿವೈಡ್, ಝೀರೋ ಸಬ್ ಝೀರೋ, ಸ್ಟ್ಯಾಂಡರ್ಡ್ ಸಬ್ ಸ್ಟ್ಯಾಂಡರ್ಡ್, ಮಿಂಗಲ್ ಇಂಟರ್ ಮಿಂಗಲ್, ಟ್ವೈನ್ ಇಂಟರ್ ಟ್ವೈನ್, ವೀವ್ ಇಂಟರ್ ವೀವ್, ವಾರ್ ಇಂಟರ್ ವಾರ್, ಸಿಟಿ ಇಂಟರ್ ಸಿಟಿ, ಮೈಗ್ರೇಟ್ ಟ್ರಾನ್ಸ್ ಮೈಗ್ರೇಷನ್, ಲೆಟರ್ ಟ್ರಾನ್ಸ್ಲಿಟರೇಟ್, ಫಿಗರ್ ಟ್ರಾನ್ಸ್ಫಿಗರ್, ಲೈ ಅಂಡರ್ ಲೈ, ಲೈನ್ ಅಂಡರ್ ಲೈನ್, ಡ್ರ್ಯಾಗ್ ಅಂಡರ್ ಡ್ರ್ಯಾಗ್, ಬಿಲ್ಡ್ ಅಂಡರ್ ಬಿಲ್ಡ್, ಸೋಲಾರ್ ಎಕ್ಸ್ಟ್ರಾ ಸೋಲಾರ್, ವಿಜುವಲ್ ಎಕ್ಸ್ಟ್ರಾ ವಿಜುವಲ್, ನ್ಯಾಷನಲ್ ಎಕ್ಸ್ಟ್ರಾ ನ್ಯಾಷನಲ್, ಕ್ಲಾಸ್ ಟೆಲಿಕ್ಲಾಸ್, ಮಾರ್ಕೆಟ್ ಟೆಲಿಮಾರ್ಕೆಟ್, ಪ್ರಿಂಟರ್ ಟೆಲಿಪ್ರಿಂಟರ್, ಶೋ ಟೆಲಿಶೋ. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಮೇಲಿನ ಒಟ್ಟುಗಳೊಂದಿಗೆ ಬಳಕೆಯಾಗಿರುವ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಬಿಲ್ಡ್ ಕಟ್ಟು, ಸಿಟಿ ಒಳಲು, ಕ್ಲಾಸ್ ತರಗತಿ, ಡಿವೈಡ್ ತುಂಡಿಸು, ಡ್ರ್ಯಾಗ್ ಎಳೆ, ಫಿಗರ್ ಪರಿಜು, ಫ್ರಂಟ್ ಚೂಣಿ, ಪೇಷಂಟ್ ಕುತ್ತಿಗ, ಪ್ರಿಂಟರ್ ಅಚ್ಚುಕ, ಸೆಕ್ಷನ್ ಸೀಳಿಕೆ, ಸೆಟ್ ಕಂತೆ, ಶೋ ಪಾಣ್ಕೆ, ಸೋಲಾರ್ ನೇಸರಿನ, ಸ್ಟೇಜ್ ಅಟ್ಟಲು, ಲೆಟರ್ ಬರಿಗೆ, ಲೈ ಇರು, ಲೈನ್ ಗೆರೆ, ಲೈಯಿಂಗ್ ಇರುವ, ಮಾರ್ಕೆಟ್ ಮಾರುಕಟ್ಟೆ, ಮೈಗ್ರೇಟ್ ವಲಸೆ ಹೋಗು, ಮಿಂಗಲ್ ಬೆರೆ, ನ್ಯಾಷನಲ್ ನಾಡಿನ, ಸ್ಟ್ಯಾಂಡರ್ಡ್ ಮಟ್ಟ, ಟೈಟಲ್ ತಲೆಬರಹ, ಟ್ವೈನ್ ಹೆಣೆ, ವಿಜುವಲ್ ಕಣ್ಣಿನ, ವಾರ್ ಕಾಳಗ, ವೀವ್ ನೇಯು, ಝೀರೋ ಮುಚ್ಚರು.